ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ರಾಮಕೃಷ್ಣಯ್ಯ, ಮಧ್ಯ ಗ್ರಾಮ. ನಿನ್ನೆ ಶ್ರೀಯುತ ನರೇಂದ್ರ ಮೋದಿಯವರ ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನು ಹೇಳಿದೆ. ತುಂಬ ಜನ ಅಭಿಮಾನಿಗಳು, ಸ್ನೇಹಿತರು, ಗುರುಗಳು ಇದನ್ನು ಮತ್ತೊಮ್ಮೆ ಮಾಡಿ ನಾವೆಲ್ಲ ಕೇಳಬೇಕು ಅಂಥೇಳಿ ಕೋರಿದ ಮೇರೆಗೆ ಭಾಗ ಎರಡು ಅವರ ಜೀವನ ಚರಿತ್ರೆಯನ್ನು ಮುಂದುವರಿಸ್ತಾ ಇದ್ದೀನಿ. ಶ್ರೀಯುತ ನರೇಂದ್ರ ಮೋದಿಯವರು 1950 ಸೆಪ್ಟೆಂಬರ್ 17 ಮೆಹಸಾನ್, ಗುಜರಾತಿನ ಮೆಹಸಾನ್ ಜಿಲ್ಲೆಯ ವಡಾನಗರದಲ್ಲಿ ಜನಿಸ್ತಾರೆ. ಇವರು ಪೂರ್ವಜರು ಬಿಹಾರ್ನಲ್ಲಿರ್ತಾರೆ, ಅಲ್ಲಿಂದ ವಲಸೆ ಬಂದು ಗುಜರಾತಲ್ಲಿ ಸೇರ್ಕೋತಾರೆ. ಆಗಿನ ಕಾಲದಲ್ಲಿ ಗುಜರಾತ್ ಮುಂಬೈ ಸಂಸ್ಥಾನಕ್ಕೆ ಸೇರಿರುತ್ತೆ. ಸೊ ಇಲ್ಲಿ ಇವರ ತಂದೆ ದಾಮೋದರ್ ದಾಸ್ ಮೂಲ್ಚಂದ್ ಅಂತ, ತಾಯಿ ಹೀರಾಬೆನ್. ಇವ್ರಿಗೆ 6 ಮಕ್ಕಳಿರ್ತಾರೆ. 6 ಮಕ್ಕಳಲ್ಲಿ 3ನೇವರು ಮೋದಿ. ಮೊದಲನೇ ಮಗ ಸೋಮಾಬಾಯಿ ಮೋದಿ ಅಂತ. ಸೊ 2ನೇ ಮಗ ಅಮೃತ್ ಬಾಯಿ ಮೋದಿ. 3ನೇವರೇ ನರೇಂದ್ರ ಮೋದಿ. 4ನೇವರೇ ಅಂದರೆ ಮೋದಿಯವರ ತಂಗಿ ವಸಂತಿ, 4ನೇವರು. 5ನೇದವರು ಪ್ರಹ್ಲಾದ್ ಮೋದಿ. 6ನೇವರು ಪಂಕಜ್ ಮೋದಿ. ಈ ಕುಟುಂಬ ಅತ್ಯಂತ ಚಿಕ್ಕ ಕುಟುಂಬ, ಆದರೆ ವಾಸ ಮಾಡ್ತಕ್ಕಂಥದ್ದು ಮಣ್ಣಿನಲ್ಲಿ ಕಟ್ಟಿರ್ತಕ್ಕಂಥ ಒಂದು ಮನೆಯಲ್ಲಿ ವಾಸ ಮಾಡ್ತಾರೆ. ಇವರು ಸಾಧಾರಣ ಕಡುಬಡತನದಲ್ಲಿ ಹುಟ್ಟಿರ್ತಾರೆ. ನೋಡಿ, ಮಣ್ಣಿನ ಮನೆ, ಅಲ್ಲಿ ಸೀಮೆಎಣ್ಣೆ ಬುಡ್ಡಿ, ಸೀಮೆಎಣ್ಣೆ ಬೆಳಕಲ್ಲೇ ಆ ಕುಟುಂಬ ಇರುತ್ತೆ. ಸೌದೆಗಳು, ಸೌದೆ ಉರಿಸಿ ನಾವು ಚಿಕ್ಕವರಿದ್ದಾಗ ಜ್ಞಾಪಕ ಮಾಡ್ಕೊಳ್ಳಿ ಅಂತ ಒಂದು ಕುಟುಂಬದಲ್ಲಿ ಇವರು ಬೆಳೀತಾರೆ. ಆ ಹೊಗೆ, ಆ ಹಸಿ ಸೌದೆಯನ್ನ ಮಳೆಗಾಲದಲ್ಲಿ ಹಚ್ಚಿದಾಗ ಹೊಗೆ ಬರ್ತಿತ್ತಲ್ಲ, ಹೊಗೆ, ಇವೆಲ್ಲದರಲ್ಲೂ ಸಂಕಷ್ಟ ಅನುಭವಿಸ್ತಿದ್ದಂತ ಕುಟುಂಬ. ಜೀವನಕ್ಕೋಸ್ಕರ ಇವರು, ತಾಯಿ ಹೀರಾಬೆನ್, ಅವರಿವ್ರ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಬಟ್ಟೆ ತೊಳೆದು ಪಾತ್ರೆ ತೊಳೆದು ಆ ಬರ ಆದಾಯದಲ್ಲಿ ಇವರು ಸಂಸಾರ ಸೂಕ್ಸ್ತಾರೆ. ಅವ್ರ ತಂದೆ ವಡನಗರ್ ರೈಲ್ವೆ ಸ್ಟೇಷನ್ನಲ್ಲಿ ಟೀ ವ್ಯಾಪಾರವನ್ನು ಅಂಗಡಿ ಇಟ್ಕೊಂಡಿರ್ತಾರೆ ಚಿಕ್ಕದು. ಸೊ ಹೀಗೆ ಇವರ ಕುಟುಂಬ ನಡೀತಾ ಇದೆ, ಜೀವನ ಸಾಗ್ತಾ ಇರ್ತದೆ. ಸೊ ಈ ಮೋದಿ 10 ಬರುವ ಅಷ್ಟೊತ್ತಿಗೆ ತುಂಬ ಚುರುಕಾಗಿರ್ತಾನೆ. ಯಾವಾಗಲೂ ರಾಷ್ಟ್ರದ ಮೇಲೆ ಅಪಾರವಾದಂಥ ಭಕ್ತಿ. ತಂದೆ ರೈಲ್ವೆ ಸ್ಟೇಷನ್ನಲ್ಲಿ ಯಾವಾಗ ಟಿ ಎಂಡಿ ಇರ್ತಾನೋ, ಈತ 3:30 ಎದ್ದೇಳ್ತಾನೆ, ಸೀದಾ ಹೋಗ್ತಾನೆ. ಹೋಗಿ ಅಲ್ಲಿ ಟಿ ಎಂಡಿ ಟೀ ಮತ್ತು ಡಿಕಾಕ್ಷನ್ ಎಲ್ಲ ರೆಡಿ ಮಾಡಿ ಇಡೋ, ಎಲ್ಲ ಕ್ಲೀನ್ ಮಾಡಿ ಇಡೋ ಅಷ್ಟೊತ್ತಿಗೆ ತಂದೆ ಬರ್ತಾರೆ. ಫಸ್ಟ್ ಟ್ರೈನ್ 4:00 ಹೋಗುತ್ತೆ. ಆ 4:00 ಅಷ್ಟೊತ್ತಿಗೆ ಇವರು ಟೀ ಎಲ್ಲ ಕೊಡ್ತಾರೆ. ಯಾರು? ನರೇಂದ್ರ ಮೋದಿ. ಕಂಪಾರ್ಟ್ಮೆಂಟಲ್ಲಿ ಹತ್ತಿ ಹತ್ತಿ ಟೀ ಮಾಡ್ತಿರ್ತಾರೆ, ತಂದೆಗೆ ಸಪೋರ್ಟ್. ಬರುವಾಗ ಒಂದು ಕೆರೆ ಇರುತ್ತೆ. ಆ ಕೆರೆಯ ಮಧ್ಯಭಾಗದಲ್ಲಿ ಒಂದು ದೇವಸ್ಥಾನ ಇರುತ್ತೆ, ಚಿಕ್ಕ ಗುಡಿ. ಈ ಹುಡುಗ ಮೋದಿ ಈಜಾಡ್ಕೊಂಡೋಗಿ ಆ ದೇವಸ್ಥಾನದಲ್ಲಿ ಕೈ ಮುಗಿತಿರ್ತಾನೆ. ಇದು ದಿನನಿತ್ಯ ಇಂಥ ಪರಿಪಾಠ ಬೆಳೆಸ್ಕೊಂಡಿರ್ತಾರೆ. ಒಂದ್ಸಾರಿ ಮೊಸಳೆ ಇವರ ಬೆನ್ನಿಗೆ ಹೊಡೆದಾಗ, ಸೊ ಅಲ್ಲಿ ಒಂದು ವಾರಗಳ ಕಾಲ ಅದರ ನೋವಿನಿಂದ ಜ್ವರ ಎಲ್ಲ ಬಂದಿರುತ್ತೆ. ಇನ್ನೊಮ್ಮೆ ಒಂದು ಮೊಸಳೆ ಮರಿಯನ್ನು ಹಿಡ್ಕೊಂಬಂದು ತಾಯಿಗೆ ತೋರಿಸಿದಾಗ ಇದನ್ನ ಅಲ್ಲೇ ಬಿಟ್ಬಿಡಪ್ಪ ಕೆರೆಗೆ ಅಂತ ಹೇಳಿರ್ತಾರೆ. ಅಂಥ ಧೈರ್ಯದ ಪುರುಷ ಈ. ಆಮೇಲೆ ಶಾಲೆಯಲ್ಲಿ ಓದ್ತಾ ಇರ್ತಾನೆ. ಅದು ಆಗಿನ ಕಾಲದಲ್ಲಿ ಕೂಲಿ ಮಠಗಳ ಥರ ಸರ್ಕಾರಿ ಶಾಲೆ, ಅಷ್ಟು ಶಿಸ್ತಿತ್ತು, ಶಿಸ್ತು. ಸೊ ಇದು ನಾರಾಯಣಾಚಾರ್ಯ ಭಾಗವತಾಚಾರ್ಯ ಅನ್ನತಕ್ಕಂಥ ಪಾಠಶಾಲೆ. ಅಲ್ಲಿ ಓದುವಾಗ ಅಲ್ಲಿ ವಿದ್ಯಾರ್ಥಿಗಳು ಎಲ್ಲ ಮೋದಿಯನ್ನೇ ಅಪೇಕ್ಷೆ ಪಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಅವರ ಸ್ಕೂಲ್ನಲ್ಲಿ ಒಬ್ಬನು ಮಾಸ್ಟರ್ ಪಾಠ ಮಾಡ್ತಿರಲ್ಲ ಸರಿಯಾಗಿ. ಅವಾಗ ಮೋದಿ ಅವರು ಹೋಗಿ, ನೋಡಿ ಇವರು ಸರಿಯಾಗಿ ಕ್ಲಾಸ್ ತಗೊಳ್ಳಲ್ಲ ಅಂತ ಹೋಗಿ ಅಲ್ಲಿರೋ ಹೆಡ್ ಮಾಸ್ಟರ್ಗೆ ಹೇಳ್ತಾರೆ. ಹೇಳಿದಾಗ ಅವ್ರನ್ನ ಮಾರ್ಪಾಟು ಮಾಡ್ತಾರೆ. ಅದೇ ಥರ ಡ್ರಿಲ್ ಮಾಸ್ಟರ್ ಒಬ್ಬರಿಗೆ ಒಂದು ಸಾರಿ, ಈ ಥರ ನಮಗೆ ಸರಿಯಾಗಿ ಎಕ್ಸೈಸ್ ಡ್ರಿಲ್ ಮಾಡಿಸಲ್ಲ, ಆಮೇಲೆ ಅವ್ರು ಸಿಕ್ಕಿದ ಹುಡುಗರಿಗೆಲ್ಲ ಹೊಡಿತಾರೆ ಅಂತೇಳಿ ಅವ್ರನ್ನು ಬದಲಾಯಿಸ್ತಾರೆ. ಚಿಕ್ಕ ಹುಡುಗರಾಗಿದ್ದಾಗ, ಅಂದರೆ SSLC ಬರುವ ಅಷ್ಟೊತ್ತಿಗೆ ನಾಟಕಗಳನ್ನು ಮಾಡ್ತಾನೆ ಮೋದಿ. ಈತನೇ ಕೆಲವು ಟೈಮು ಬರೆದು ನಾಟಕಗಳನ್ನು ಮಾಡ್ತಾನೆ. ಅದ್ಭುತವಾಗಿ ನಾಟಕಗಳನ್ನು ನಟನೆ ಈ RSSನವ್ರಿಗೆ ಮನಸ್ಸೆಳೆಯುತ್ತೆ. ಇದೇ ಟೈಮ್ನಲ್ಲಿ ಶಾಲೆಯಲ್ಲಿ ಈತ RSSನಲ್ಲಿ ಸೇರಿಕೊಂಡಿರ್ತಾನೆ. ಆಗಿನ್ನ 8-10 ಹುಡುಗ, 1960. ಆ ದಿನ ಲಕ್ಷ್ಮಣರಾವ್ ಇನಾಮ್ದಾರ್, ಈತ RSS ಮುಖಂಡ,
ಸ್ವಯಂ ಸೇವಕ ಸಂಘದ ಮುಖಂಡ ಆಗಿರ್ತಾರೆ. ಅವರು ಬಂದು ನೋಡ್ತಾರೆ. ಅಷ್ಟೊತ್ತಿಗೆ ಅವಾಗಲೇ ಮೋದಿಯವರ ವಾಕ್ಚಾತುರ್ಯ ಶಾಲೆಗಳಲ್ಲಿ ಕೇಳಲಿಕ್ಕೆ ಮೋದಿ ಭಾಷಣ ತುಂಬ ಇಷ್ಟಪಡ್ತಿರ್ತಾರೆ. ಆಗಿನಿಂದಲೇ ಬೆಳೆಸ್ಕೊಂಡಿರ್ತಾರೆ ಮೋದಿ. ಆಮೇಲೆ ಈತ ಶಿವಭಕ್ತ, ದೇವಸ್ಥಾನಗಳಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡುತ್ತೆಲ್ಲ ಮಾಡ್ತಾರೆ. ಈ ಒಂದು ವಾಕ್ಚಾತುರ್ಯ ಒಂದು ಧ್ವನಿಯನ್ನು ಪೆರೇಡ್ನಲ್ಲಿ ಕೇಳಿಸ್ಕೊಂಡಾಗ ಕರೆಸಿ, ಸೊ ಆತ ಲಕ್ಷ್ಮಣ ರಾವ್ ಇನಾಮದಾರ್ ಅವರು ಕರೆಸಿ, ನಾವು ಈ ಮೋದಿಯವ್ರಿಗೆ ನೋಡಿ ನೀನು ಸರಿಯಾದ ಭಾರತ ಸುಪುತ್ರ ಕಣಪ್ಪ ನೀನು ಅಂತ ಆಶೀರ್ವಾದ ಮಾಡ್ತಾರೆ. ಮುಂದೆ ಅವರು ರಾಜಕೀಯದ ಗುರು ಅಥವಾ ಮೋದಿ ಬೆಳೀಲಿಕ್ಕೆ ಅವರೇ ಪ್ರೇರಕ ಗುರು ಆಗ್ತಾರೆ. ನಂತರ ಇಲ್ಲಿಂದ ಏನು ಮಾಡ್ತಾರೆ ಇವರು, ಇವರ ಜೀವನದ ಹಂತ ಹಂತವಾಗಿ ಬೆಳೀತಾ ಬರುತ್ತೆ. ಲೈಬ್ರರಿಗೆ ಹೋಗ್ತಾರೆ, ಅನೇಕ ಮಹನೀಯರ ಪುಸ್ತಕಗಳನ್ನು ಓದ್ತಾರೆ, ರಾಮಕೃಷ್ಣ ಪರಮಹಂಸರು, ಆಮೇಲೆ ವಿವೇಕಾನಂದರ ಪುಸ್ತಕಗಳು, ಹೀಗೆ ಧಾರ್ಮಿಕದತ್ತ ಇವರು ಒಲವು ಸೆಳೀತದೆ. ವಿವೇಕಾನಂದರ ತತ್ವಗಳಿಗೆ ಅವರ ವಿಚಾರಧಾರೆಗಳಿಗೆ ಮಾರು ಹೋಗ್ತಾರೆ. ಹೀಗಾಗಿ ಸನ್ಯಾಸತ್ವದ ಕಡೆ ಮನಸ್ಸು ವಾಲ್ತಾ ಇರ್ತದೆ. ಇದೇ ವೇಳೆಯಲ್ಲಿ ಇವರು ಇಂಟರ್ಮೀಡಿಯೇಟ್ ಪಾಸ್ ಆಗ್ತಾರೆ. ಪಾಸ್ ಆದಾಗ ಇಲ್ಲಿ ಇವರು ಸಮುದಾಯಗಳು, ಇವರು ಗಾಣಿಗ ಸಮುದಾಯ ಮೋದಿಯವರು. ಈ ಸಮುದಾಯದ ಪ್ರಕಾರ 5 ವರ್ಷಕ್ಕೆ ಚಂದ್ರ ಬಾಲ್ಯ ವಿವಾಹ ಆಗ್ತಾ ಇರ್ತದೆ. ಆದರೆ ಇಲ್ಲಿ 13 ವರ್ಷಕ್ಕೆ ಈ ಯಶೋಧಬೆನ್ ಎಂಬ ಹುಡುಗಿಯೊಂದಿಗೆ ಇವರು ನಿಶ್ಚಿತಾರ್ಥ ಮಾಡ್ತಾರೆ. ಆದರೆ ಇಂಟರ್ಮೀಡಿಯೇಟ್ ಮುಗಿದ ಮೇಲೆ ಕುಟುಂಬಗಳು ಒತ್ತಾಯದ ಮೇರೆಗೆ ಮೋದಿಯವರಿಗೆ ವಿವಾಹ ಮಾಡ್ತಾರೆ. ಎಷ್ಟೇ ಹೇಳಿದ್ರೂ ಬಿಡೋದಿಲ್ಲ, ಸರಿ ನಿಮ್ಮ ತೃಪ್ತಿಗೆ ನಾನು ಆಗ್ತಿದ್ದೀನಷ್ಟೇ, ನಾನು ಮುಂದೆ ಜೀವನ ಮಾಡೋದಿಲ್ಲ, ಸಂಸಾರ ಮಾಡಲ್ಲ ಅಂತ ಹೇಳ್ತಾನೆ. ಆದರೂ ಮುಂದೆ ಸರಿ ಹೋಗ್ತಾನೆ ಅಂತೇಳಿ ವಿವಾಹ ಮಾಡ್ತಾರೆ. ಮಾಡಿದ್ಮೇಲೆ ಈರಾಬಿನ್ 8ನೇ ಕ್ಲಾಸ್ ಓದ್ತಾ ಇರ್ತಾರೆ. ಅವಾಗ ಅವಳು ಹೇಳ್ತಾರೆ, ನೋಡಮ್ಮ ನಾನಂತೂ ಖಂಡಿತ ಈ ದೇಶ, ಈಗ ನಾನು ಸಾಂಸಾರಿಕ ಜೀವನದಲ್ಲಿ ಮುಳುಗಿದರೆ ದೇಶನ ಅಭಿಮಾನ ಬಿಟ್ಟುಬಿಡಬೇಕಾಗ್ತದೆ. ದೇಶದ ಬಗ್ಗೆ ನನಗೆ ಅಪಾರವಾದ ಕನಸುಗಳಿದ್ದಾವೆ. ನಾನು ಏನಾದರೂ ಒಂದು ಮಾಡಬೇಕು ಅನ್ನೋ ಇಚ್ಛೆ ಇರುತ್ತೆ. ಯಾರಿಗೆ? ನರೇಂದ್ರ ಮೋದಿಯವರಿಗೆ. ಈಗ ಆದಾಗ ಇವರು ಚಿಂತೆ ಮಾಡಿ ಕೊನೆಗೆ ಆ ಸಾಂಸಾರಿಕ ಜೀವನದಿಂದ ತಾಯಿಗೆ ಹೇಳ್ತಾನಮ್ಮ ನನಗೆ ಬೇಡವೇ ಬೇಡ ಅಂತ. ಆಗ ಒಂದು ದಿನ ರಾತ್ರಿ ಯಾವುದೇ ಸಾಂಸಾರಿಕ ಜೀವನದಲ್ಲಿರಲ್ಲ, ಪವಿತ್ರವಾದ ಮನುಷ್ಯ ಬ್ರಹ್ಮಚಾರಿಯಾಗಿನೇ ಇದ್ದಾರೆ ಯಾರು, ನರೇಂದ್ರ ಮೋದಿ. ಅವರು ತನ್ನ ಹೆಂಡತಿ ಇದ್ದರೂ ಕೂಡ ಅಲ್ಲಿ ಬಿಟ್ಟುಬಿಟ್ಟು ವಾಪಸ್ ಬಿಡ್ತಾರೆ. ಬಂದಾಗ ಕೊನೆಗೆ ಅವರು ಯಾರು ಯಶೋಧಬೆನ್ ಅತ್ತೆಗೆ ಹೇಳ್ಬಿಟ್ಟು ತನ್ನ ತವರು ಮನೆಗೆ ಹೋಗ್ತಾರೆ. ಅಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಸೊ ಹೋದಾಗ ಟೀಚರ್ ಟ್ರೈನಿಂಗ್ ಮಾಡ್ತಾರೆ, ಮುಂದೆ ಒಂದು ಟೀಚರ್ ಆಗ್ತಾರೆ. ಸೊ ಅವರು ಈಗಿರುವಾಗ ಇವರೇನು ಮಾಡ್ತಾರೆ, ಮೋದಿ ಮಹಾನ್ ರಾಷ್ಟ್ರಭಕ್ತ, ಹೋಗಿ ರಾಮಕೃಷ್ಣ ಮಿಷನ್, ಹಿಮಾಲಯ, ಆಮೇಲೆ ಬೇಲೂರು ಮಠ ಎಲ್ಲಕ್ಕೂ ಭೇಟಿ ಆಗ್ತಾರೆ. ಹಿಮಾಲಯ ಪರ್ವತದಲ್ಲಿ ಇವರ ಎಲ್ಲ ಸನ್ಯಾಸಿ ಉಡುಪನ್ನು ಧರಿಸಿ ಅನೇಕ ಅವತಾರ್ ಬಾಬಾಗಳು, ವೀರ ಸನ್ಯಾಸಿಗಳು ಇಂಥವರ ಜೊತೆ ಗುಹೆಗಳಲ್ಲಿ ಕಠಿಣ ತಪಸ್ಸು ಮಾಡ್ತಾರೆ, ಯೋಗ ಮಾಡ್ತಾರೆ. ಅಲ್ಲೆಲ್ಲ ಪರಿವರ್ತನೆ ಇವರಿಗೆ ಸಾಕಷ್ಟು ತರಬೇತಿ ಸಿಗ್ತದೆ. ಅಲ್ಲಿಂದ ಅವರು ಪುನಃ ಸೇವೆ ಅನ್ನುವುದು ಮನುಷ್ಯ ಸಮಾಜ ಜೀವಿ, ಸಮಾಜವನ್ನು ಬಿಟ್ಟು ಅವನು ದೂರ ಇದ್ದರೆ ಅವನು ದೇವರಾಗಬೇಕು ಇಲ್ಲ ದೆವ್ವ ಆಗಬೇಕು ಅಂತ ನಿರ್ಧರಿಸಿ ಸಮಾಜ ಸೇವೆಯೇ ಶ್ರೇಷ್ಠ ಅಂತ ಪುನಃ ವಾಪಸ್ ಬರ್ತಾರೆ. ಬಂದು ತಾಯಿ ಹತ್ರ ವಡನಗರಕ್ಕೆ ಬಂದಾಗ ತಾಯಿ ತಂದೆಗೆ ತುಂಬ ಖುಷಿಯಾಗ್ತದೆ. ಅವರೆಲ್ಲ ಬಂದು ಮ್ಯೂಚುವಲ್ ಮಾಡಬೇಕು ಪುನಃ ಹೆಂಡತಿಗೆ ಅಂತ ಹೇಳುವಾಗ ಅದೇ ಟೈಮಲ್ಲಿ ಮೋದಿಯವರಿಗೆ ಕನ್ವರ್ಸ್ತಿದ್ದಂಥ ಯಶೋಧಬೆನ್ ಬಂದಿದ್ದಾರೆ ಅಂತ ವಿಷಯ ಗೊತ್ತಾಗಿ ಬರ್ತಾರೆ. ಬಂದು ನೋಡಿದಾಗ ಇದ್ರ ಜೊತೆಗೆ ನೀನು ಕಂಟಿನ್ಯೂ ಮಾಡಬೇಕು ಲೈಫ್ ಅನ್ನುವಾಗ ಆವಾಗ ಯಾವುದೇ ಕಾರಣಕ್ಕೆ ಸಾಧ್ಯ ಇಲ್ಲ ಅಮ್ಮ ಅಂಥೇಳಿ ಅವರ ಚಿಕ್ಕಪ್ಪ ಅಹಮದಾಬಾದ್ನಲ್ಲಿ ಒಂದು ಕ್ಯಾಂಟೀನ್ ನಡೆಸ್ತಾ ಇರ್ತಾರೆ, ಅಲ್ಲಿಗೆ ಅವರು ಹೋಗ್ತಾರೆ. ಸೊ ನಾನು ಇನ್ನು ಮುಂಚೆನೂ ಹೇಳಿದ್ದೆ ಕೆಲವು ವಿಷಯಗಳು ನಿಮಗೆ ಮನದಟ್ಟು ಆಗದಲ್ಲೇ ಇರ್ಬೋದು ಅಂತ ನಾನು ಪುನಃ ಹೇಳ್ತಾ ಇದ್ದೀನಿ. ಸೊ 2ನೇ ಭಾಗನೂ ಕೂಡ ಅವರ ಜೀವನ ಚರಿತ್ರೆಯನ್ನು ಮುಂದುವರಿಸ್ತೀನಿ. ಏಕೆಂದರೆ ಟೈಮ್ 10 ನಿಮಿಷದೊಳಗೇ ನಾನು ಮಾಡಬೇಕಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ನಿಮಗೆ ಸಮಸ್ಯೆ ಆಗ್ತದೆ. ದಯವಿಟ್ಟು ಯಾರು ಬೇಜಾರು ಪಟ್ಕೋಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಇಂಡಿಯಾ.